MRP ಆಲ್ಮೋಸ್ಟ್ 11,200 ಇದೆ, ಇವ್ರ ಹತ್ರ ಜಸ್ಟ್ 6,500. ಇದು ನೋಡಿ ಕಡೆ ಸೀಟ್ ಇದು MRP ಬಂದು 3,000 ಇದೆ, ಇದು ಬರೀ ನಿಮಗೆ 1,000 ರೂಪೀಸ್ ಮಾತ್ರ. ಮತ್ತೆ ಸಕ್ಕತ್ತಾಗಿದೆ ನೋಡಿ, ನೋಡ್ಬೋದು ಹೆಂಗಿದೆ ಅಂತ, ಒಳಗಡೆ ನೋಡಬಹುದು ನೀವು. ನೋಡಿ ಗ್ರೀನ್ ಶೆಫ್ ಇದು ಜಸ್ಟ್ 1,500 ಇಂದ ಸ್ಟಾರ್ಟ್ ಆಗುತ್ತೆ. ಆಲ್ಮೋಸ್ಟ್ 30,000 ಬರುತ್ತೆ ಸರ್. ಇದು ನಿಮಗೆ ಬರೀ 18,000 ಮಾತ್ರ ಸರ್. ಜಸ್ಟ್ 500 ಗೆ ನಿಮಗೆ ಪಿಜನ್ ಬ್ರೆಡ್ ಟೋಸ್ಟರ್ ಸಿಗ್ಬಿಡುತ್ತೆ. 3,000 ರೂಪೀಸ್ ಸರ್. ನೋಡು ಸರ್ ಹೆಂಗಿದೆ ಸರ್. ಇದು ಚಾರ್ಜ್ ತಗೊಂಡು ಹೋದ್ರೆ 2,500 ಮೇಲೆ ಬರುತ್ತೆ ಸರ್. 2,500 ಮಾತ್ರ ಸರ್. ಕಂಡೀಷನ್ ನೋಡಬಹುದು ಸರ್, ನಿಮಗೆ ಸಿಗ್ಬಿಡುತ್ತೆ ಸರ್. ಸೌಂಡ್ ಬಾರ್ ನಿಮಗೆ 3,500 ಮಾತ್ರ ಸ್ಟಾರ್ಟ್ ಆಗುತ್ತೆ ಸರ್. ನಿಮಗೆ Pick 5 ಟಿ-ಶರ್ಟ್ ಜಸ್ಟ್ 1,000 ರೂಪೀಸ್, 1,200 ಇದೆ. ಇದು ಬರೀ ನಿಮಗೆ 600 ಮಾತ್ರ ಸರ್. ಲೈಫ್ ಲಾಂಗ್ ಕಂಪನಿ ವೆಜಿಟೇಬಲ್ ಕಟರ್ ಇದು ನೋಡಿ ಹೆಂಗಿದೆ ನೀವು. ಇದು ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷನ್ ಸರ್, ವರ್ಲ್ಪೂಲ್ ಬರುತ್ತೆ ಸರ್. ಇದು 23,990 ಇದೆ, ಇದು ಬರೀ ನಿಮಗೆ 50,500 ಮಾತ್ರ. 2,500 ಮಾತ್ರ. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಸೀಲಿಂಗ್ ಫ್ಯಾನ್ ಬರುತ್ತೆ ಸರ್, ಇದು ಸಿಸ್ಕಾ ಬ್ರ್ಯಾಂಡ್. ಇದು ಬರೀ ನಿಮಗೆ 2,000 ಮಾತ್ರ ಸರ್. ಟೇಬಲ್ ಫ್ಯಾನ್ ಇದು ಬರೀ ನಿಮಗೆ 1,500 ಮಾತ್ರ. 1,500 ಹಿಡಿದಿ 3,500 ಹೋಗುತ್ತೆ. MRP ನೋಡಿ 1,500 ಇದೆ, ಇದು ಬರೀ ನಿಮಗೆ 500 ಮಾತ್ರ ಕೊಡ್ತೀನಿ ಸರ್. ಗೋಡ್ರೇಜ್ ಫ್ರಿಜ್ ಇದು MRP ನೋಡಿ ಆಲ್ಮೋಸ್ಟ್ 37,000 ಇದೆ, ಇವ್ರ ಹತ್ರ ಜಸ್ಟ್ 24,000 ಗೆ ನಿಮಗೆ ಸಿಗ್ಬಿಡುತ್ತೆ. 500 ಮಾತ್ರ ಸರ್. 3.5 ಲೀಟರ್ ಇದು. ಹೌದು ಸರ್, ಹೊಸ ತರ 3.5 ಲೀಟರ್ ಕುಕ್ಕರ್ ಇದು ನೋಡಿ. Pick 5 ಪೀಸಸ್ ಜಸ್ಟ್ 1,000 ರೂಪೀಸ್. ಇದು ಕೂಡ ನಿಮಗೆ 800 ಗೆ ನಿಮಗೆ ಸಿಗ್ಬಿಡುತ್ತೆ. ಈ 2 ಬರ್ನರ್ ಸ್ಟೋವ್ ಇದು ಬರೀ ನಿಮಗೆ 1,000 ರೂಪೀಸ್ ಸ್ಟಾರ್ಟ್ ಆಗುತ್ತೆ. ಜಸ್ಟ್ 3 ಬರ್ನರ್ ಸ್ಟೋವ್ ಸರ್. ಇದು ಬರೀ ನಿಮಗೆ 2,000 ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಇದು ಪೆಡೆಸ್ಟಲ್ ಫ್ಯಾನ್, ಇದು ಬರೀ ನಿಮಗೆ 2,000 ಮಾತ್ರ. ಇವ್ರ ಹತ್ರ ಫ್ರಂಟ್ ಲೋಡ್ ಕಲೆಕ್ಷನ್ ನೋಡಿ, TCL, ಹೈಯರ್ ಎಲ್ಲಾ ಬ್ರ್ಯಾಂಡ್ ನಿಮಗೆ ಸಿಗ್ಬಿಡುತ್ತೆ. ಲಿಫ್ಟ್ ಗಾರ್ಡ್ ಇನ್ವರ್ಟರ್ ಜಸ್ಟ್ 4,000 ರೂಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಸ್ಮಾರ್ಟ್ ಬೈ ಬೆಂಗಳೂರು. ನಾನು ಇವತ್ತು ಬಂದಿದ್ದೀವಿ ಗಣಪತಿ ಎಂಟರ್ಪ್ರೈಸಸ್ ಲೊಕೇಟೆಡ್ ನಿಯರ್ ಜಯನಗರ್, ಶಾಸ್ತ್ರಿ ನಗರ್. ಬನ್ನಿ ನಿಮಗೆ ಎಲ್ಲಾ ಮಾಡೆಲ್ಸ್ ಎಲ್ಲ ಕಲೆಕ್ಷನ್ ತೋರಿಸ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. MRP ನೋಡಿ 1,500 ಇದೆ, ಇದು ಬರೀ ನಿಮಗೆ 500 ಮಾತ್ರ ಕೊಡ್ತೀನಿ ಸರ್. ಕೇಟಲ್ ಸರ್ ಇದು ಹಿಂಗ್ ನೋಡಿ ಸರ್ ಹೆಂಗಿದೆ ಅಂತ. ಯಾವ ಬ್ರ್ಯಾಂಡ್ ಸರ್ ಇದು? ಸೆಲೋ ಬ್ರ್ಯಾಂಡ್ ಸರ್ ಇದು. ಓಕೆ ಸರ್, ಸ್ವಲ್ಪ ಟೋಸ್ಟರ್ ಬಗ್ಗೆ ಹೇಳಿ ಸರ್. ಸರ್ ಟೋಸ್ಟರ್, ಬ್ರೆಡ್ ಟೋಸ್ಟರ್ ನೋಡಿ ಸರ್, ಇದು ಮಾಡ್ಬಿಟ್ಟು ತೋರಿಸಿ ಸರ್. ನೋಡಿ ಸರ್. MRP ಆಲ್ಮೋಸ್ಟ್ 3,000 ಇದೆ, ಇವ್ರ ಹತ್ರ ಜಸ್ಟ್ ನಿಮ್ಗೆ 1,000 ಗೆ ನಿಮಗೆ ಸಿಗ್ಬಿಡುತ್ತೆ. ವಂಡರ್ ಶೆಫ್ ಕಡಾಯಿ ಸೆಟ್ ಇದು. ಹೌದು ಸರ್. ಇದು ಸರ್ ಇದು ನೋಡಿ ಸರ್, ತವಾ ಸೆಟ್ ಇದು. MRP ನೋಡ್ಬೋದು ಸರ್, ಇದು 1,200 ಇದೆ, ಇದು ಬರೀ ನಿಮಗೆ 600 ಮಾತ್ರ ಸರ್. 600 ಗೆ ನಿಮಗೆ ಸಿಗ್ಬಿಡುತ್ತೆ. ಹೌದು ಸರ್, ತವಾ ಸೆಟ್ ಬರುತ್ತೆ ಸರ್ ಇದರಲ್ಲಿ. ಓಕೆ, ಪಿಜನ್ ಬ್ರ್ಯಾಂಡ್. ಕಾರ್ಡ್ ಲಾಂಗ್ ವೇ ಲೈಫ್ ಲಾಂಗ್ ಜಸ್ಟ್ 1,000 ರೂಪೀಸ್ ಇಂದ ಇಂಡಕ್ಷನ್ ಸ್ಟೋವ್ ಸ್ಟಾರ್ಟ್ ಆಗುತ್ತೆ. ಇದು ನೋಡಿ ಗ್ರೀನ್ ಶೆಫ್ ಇದು ಜಸ್ಟ್ 1,500 ಇಂದ ಸ್ಟಾರ್ಟ್ ಆಗುತ್ತೆ. ಅನ್ಬಾಕ್ಸ್ ಮಾಡ್ಬಿಟ್ಟು ತೋರಿಸ್ತೀನಿ ನೋಡಿ ಇಲ್ಲಿ ಹೆಂಗಿದೆ. MRP ನೋಡಬಹುದು 3,000 ಇದೆ, ಇದು ಬರೀ ನಿಮಗೆ 1,500 ಮಾತ್ರ ಸರ್. ಇದು ನೋಡಿ ಕಂಡೀಷನ್ ನೋಡಿ ಹೆಂಗಿದೆ, ಆಸ್ ಗುಡ್ ಆಸ್ ನ್ಯೂ. ಇದು ಬಾಸ್ ಕಂಪನಿದು ಜ್ಯೂಸರ್ ಮಿಕ್ಸರ್ ಗ್ರೈಂಡರ್ ಸರ್. ಇದು MRP ಆಲ್ಮೋಸ್ಟ್ ನಿಮಗೆ 11,000 ಬರುತ್ತೆ. ಇದು ಬರೀ ನಿಮಗೆ 6,000 ಕೊಡ್ತೀನಿ ಸರ್. ಕಂಡೀಷನ್ ನೋಡಿ ಸರ್ ಹೆಂಗಿದೆ ಅಂತ. ನಿಮಗೆ ಬಾಷ್ ಕಂಪನಿ ಜ್ಯೂಸರ್ ಮಿಕ್ಸರ್ ಗ್ರೈಂಡರ್ ನಿಮಗೆ ಸಿಗ್ಬಿಡುತ್ತೆ ಸರ್. ನೋಡಿ ಇಲ್ಲಿ MRP ಆಲ್ಮೋಸ್ಟ್ 11,200 ಇದೆ, ಇವ್ರ ಹತ್ರ ಜಸ್ಟ್ 6,500 ನಿಮಗೆ ಮಾತ್ರ ಸರ್. 6 ಓಕೆ ಜ್ಯೂಸರ್ ಮಿಕ್ಸರ್ ಗ್ರೈಂಡರ್ ಸಿಗ್ಬಿಡುತ್ತೆ. ಕ್ರಾಂಪ್ಟನ್ ಬ್ರ್ಯಾಂಡ್ ಸರ್. ಇದು MRP ಆಲ್ಮೋಸ್ಟ್ 30,000 ಬರುತ್ತೆ ಸರ್. ಇದು ನಿಮಗೆ ಬರೀ 18,000 ಮಾತ್ರ ಸರ್. ಜಸ್ಟ್ 18,000. ಇದು ನೋಡಬಹುದು ಮೀಡಿಯಾ ಬ್ರ್ಯಾಂಡ್ ಇದು. ಇದು ಬರೀ ನಿಮಗೆ MRP ಒಂದು 33,000 ಇದೆ, ಇದು ಬರೀ ನಿಮಗೆ 15,000 ಕೊಡ್ತೀನಿ ಸರ್. ನೋಡ್ಬೋದು ಕಂಡೀಷನ್ ಹೆಂಗಿದೆ ಅಂತ, ಇದು ಹೆಂಗಿದೆ ಅಂತ. ಮತ್ತೆ ಇಲ್ಲಿ ನೋಡ್ಬೋದು ನೀವು, ಇದು ಆಲ್ಮೋಸ್ಟ್ ಸೇಮ್ ಸರ್. ಮೀಡಿಯಾ ಬ್ರ್ಯಾಂಡ್ ಸೇಮ್ 33 MRP, ಅವ್ರ ಹತ್ರ ಜಸ್ಟ್ 15,000 ಗೆ ನಿಮಗೆ ಸಿಗ್ಬಿಡುತ್ತೆ. ಮತ್ತೆ ಇಲ್ಲಿ ನೋಡಬಹುದು ಸೇಮ್ ಸರ್ 35,000 MRP, ಅವ್ರ ಹತ್ರ ಜಸ್ಟ್ 15,000 ಗೆ ನಿಮಗೆ ಸಿಗ್ಬಿಡುತ್ತೆ. 1,500 ಮಾತ್ರ ಸರ್. ಕಂಡೀಷನ್ ನೋಡಬಹುದು ಸರ್ ಹೆಂಗಿದೆ ಅಂತ. ಓನ್ ಇದು IFB ಓನ್ ಇದು. ನೋಡಿ OTG ಇದು. OTG ಸರ್. ಇದು ಬಂದು ನಿಮಗೆ 3,500 ಮಾತ್ರ ಸರ್. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಮತ್ತೆ ಇದು ನೋಡಿ ಸರ್. ಓಕೆ, ಇದು ಎಷ್ಟು ಸರ್? ಇದು 10,500 ಮಾತ್ರ ಸರ್. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಒಳಗಡೆ ನೋಡಿ ಓವನ್ ಇದು. ಓವನ್ ಸರ್, ಇದು ಹೊಸ ತರ ಕಾಣ್ತಾ ಇದೆ ಸರ್. ಇದು ಒಳಗಡೆ ನೀವು 1,800 MRP ಆಲ್ಮೋಸ್ಟ್ MRP 1,800. ಇವ್ರ ಹತ್ರ ಬರೀ ನಿಮ್ಗೆ 500 ಸಿಗ್ಬಿಡುತ್ತೆ ಸರ್. ಜಸ್ಟ್ 500 ಗೆ ನಿಮಗೆ ಪಿಜನ್ ಬ್ರೆಡ್ ಟೋಸ್ಟರ್ ಸಿಗ್ಬಿಡುತ್ತೆ ಸರ್. ಹೌದು ಸರ್. ನೋಡಿ ಹೆಂಗಿದೆ ಕಂಡೀಷನ್ ನೋಡಿ ಸರ್. ಹೊಸ ತರ ಕಾಣ್ತಾ ಇದೆ ಸರ್. ಇದು MRP ಆಲ್ಮೋಸ್ಟ್ 1,800 ಇದೆ, ಇವ್ರ ಹತ್ರ ಜಸ್ಟ್ 500 ಗೆ ಮಾತ್ರ ಸರ್. ಇದು ಗೋಡ್ರೇಜ್ ಫ್ರಿಜ್ ಇದು. MRP ನೋಡಿ ಆಲ್ಮೋಸ್ಟ್ 37,000 ಇದೆ, ಇವ್ರ ಹತ್ರ ಜಸ್ಟ್ 24,000 ಗೆ ನಿಮಗೆ ಸಿಗ್ಬಿಡುತ್ತೆ. ಇದು ನೋಡಿ ಸ್ಯಾಮ್ಸಂಗ್ ಲೀಟರ್ ನೋಡಿ, ಇದು ಆಲ್ಮೋಸ್ಟ್ 396 ಲೀಟರ್. ಇದು ನೋಡಿ ಹೆಂಗಿದೆ ಕಂಡೀಷನ್, ಸ್ವಲ್ಪ ಬಿಗ್ ಮಾಡೆಲ್ ಇದು. ಇದು ನೋಡಿ ಸ್ಯಾಮ್ಸಂಗ್ 59,000 ಇದೆ, ಇವ್ರ ಹತ್ರ ಜಸ್ಟ್ 35,000 ಗೆ ನಿಮಗೆ ಸಿಗ್ಬಿಡುತ್ತೆ. ನೋಡಿ ಕಂಡೀಷನ್ ನೋಡಿ ಮ್ಯಾಟ್ ಫಿನಿಶ್ ಇದು. ಇದು ನೋಡಿ MRP ಆಲ್ಮೋಸ್ಟ್ ಮೋರ್ ದೆನ್ 40,000 ಇದೆ, ಇವ್ರ ಹತ್ರ ಜಸ್ಟ್ 27,000 ಗೆ ನಿಮಗೆ ಸಿಗ್ಬಿಡುತ್ತೆ. ಇದು ನೋಡಿ ಲೀಟರ್ ಜಸ್ಟ್ 256 ಲೀಟರ್ ಇದು ಕನ್ವರ್ಟೇಬಲ್ ಇದು ಸ್ಯಾಮ್ಸಂಗ್. ಇದು ನೋಡಿ LG ಬ್ರ್ಯಾಂಡ್ ಇದು 41,000, ಇವ್ರ ಹತ್ರ ಜಸ್ಟ್ 24,000 ಗೆ ನಿಮಗೆ ಸಿಗ್ಬಿಡುತ್ತೆ. ಬನ್ನಿ ಕೆಜಿ ಲೀಟರ್ಸ್ ನೋಡೋಣ. 240 ಲೀಟರ್ಸ್ ಇದು. ಇದು ನೋಡಿ ಹೈಯರ್ ಫ್ರಿಜ್ ಇದು 36,000 MRP, ಇವ್ರ ಹತ್ರ ಜಸ್ಟ್ 22,000 ಗೆ ನಿಮಗೆ ಸಿಗ್ಬಿಡುತ್ತೆ. ನೋಡಿ ಕಂಡೀಷನ್ ನೋಡಿ ಹೆಂಗಿದೆ. ಲೀಟರ್ಸ್ ನೋಡೋಣ ಬನ್ನಿ. 237 ಲೀಟರ್ ಇದು. ಇದು ನೋಡಿ ಮಾರ್ಕ್ಯೂ ಫ್ರಿಜ್ ಇದು. ಕಂಡೀಷನ್ ನೋಡಿ ಹೆಂಗಿದೆ, ಫ್ಲೋರ್ ಮಾಡೆಲ್ ಇದು. ಸಿಂಗಲ್ ಡೋರ್, ಡಬಲ್ ಡೋರ್, ಟ್ರಿಪಲ್ ಡೋರ್ ಎಲ್ಲಾ ಫ್ರಿಜಸ್ ನಿಮಗೆ ಸಿಗ್ಬಿಡುತ್ತೆ. ನಿಮಗೆ ಫ್ರಿಜಸ್ ಕಲೆಕ್ಷನ್ ತೋರಿಸ್ತೀನಿ.
ಇದು ಯಾವ ಮಾಡಲ್ ಸರ್ ಇದು? ನೋಡಬಹುದು ಸಿಂಗಲ್ ಡೋರ್ ಫ್ರಿಜ್ ಇದು 22,699 ಇದೆ. ಇವರ ಹತ್ರ ಬರೀ 15,500 ಮಾತ್ರ. ಕಂಡೀಷನ್ ನೋಡಬಹುದು ಫ್ಲೋರ್ ಮಾಡೆಲ್ ಸಿಂಗಲ್ ಡೋರ್ ಫ್ರಿಜ್ ಇದು. ಹಾಳ್ ತರ ಇದೆ ಅದು. ಇನ್ನೊಂದು ನೋಡಿ ಸರ್ ಹೆಂಗಿದೆ ಫ್ರಿಜ್ ಇದು. ಹೈಯರ್ ಬ್ರ್ಯಾಂಡ್ ಇದು. ಇದು ಕೂಡ ಸಿಂಗಲ್ ಡೋರ್ ಫ್ರಿಜ್, ಡೋರ್ ಹೈಯರ್ ಫ್ರಿಜ್ ಇದು. ಫ್ಲೋರ್ ಮಾಡೆಲ್ ಸರ್. ಇದು MRP ನೋಡಬಹುದು 20,790 ಇದೆ. ಇದು ಬರೀ ನಿಮಗೆ 10,500 ಮಾತ್ರ ಸರ್. ಓಕೆ, ಇದು ನೋಡಿ ಸರ್ IFB ಫ್ರಿಜ್ ಇದು. IFB ಫ್ರಿಜ್ ಸಿಂಗಲ್ ಡೋರ್ ಫ್ರಿಜ್ ಇದು. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಹಾಳ್ ತರ ಇದೆ. ಮತ್ತೆ ಫ್ಲವರ್ ಮಾಡೆಲ್ ಇದು. 23,990 ಇದೆ. ಇದು ಬರೀ ನಿಮಗೆ 15,500 ಮಾತ್ರ ಸರ್. 15,500. ಎಷ್ಟು ಲೀಟರ್ ಸರ್ ಇದು? ಸರ್ 187 ಲೀಟರ್ ಸರ್ ಇದು. ಓಕೆ, ನೆಕ್ಸ್ಟ್ ಸರ್. ಇದು ನೋಡಿ ಫ್ಲವರ್ ಮಾಡೆಲ್ ಇದು ವರ್ಲ್ಪೂಲ್ ಇದು ಸಿಂಗಲ್ ಡೋರ್ ಫ್ರಿಜ್ ಇದು. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಹಾಳ್ ತರ ಇದೆ ಸರ್ ಇದು. 207 ವರ್ಲ್ಪೂಲ್ ಫ್ರಿಜ್ ಇದು. ನೋಡಿ ಕಂಡೀಷನ್ ನೋಡಿ ಹೆಂಗಿದೆ. ಮತ್ತೆ ಇದು ನೋಡಿ ಸ್ಕ್ರಾಚ್ ಒನ್ ಡೆಂಟ್ ಏನು ಇಲ್ವಾ? ಇದು ನೋಡಿ, ಇದು ಯಾವ ಬ್ರ್ಯಾಂಡ್ ಸರ್ ಇದು? ಸ್ಯಾಮ್ಸಂಗ್ ಸರ್ ಇದು. ಕಂಡೀಷನ್ ನೋಡಬಹುದು ಸರ್ ಹೆಂಗಿದೆ ಅಂತ. ಮತ್ತೆ ಇದು ಸಿಂಗಲ್ ಡೋರ್ ಫ್ರಿಜ್. MRP ಬಂದು 22,990 ಇದೆ. ಇದು ಬರೀ ನಿಮಗೆ 17,300 ಮಾತ್ರ. 17,300 ಲೀಟರ್ ನೋಡಿ. 183 ಲೀಟರ್ ಇದು. ಫ್ಲವರ್ ಮಾಡೆಲ್ ಸರ್ ಇದು. ಫ್ಲವರ್ ಮಾಡೆಲ್ ಇದು ನೋಡಿ. ಕನ್ವರ್ಟರ್ ಮಾಡೆಲ್ ಇದು. ಕನ್ವರ್ಟರ್ ಮಾಡೆಲ್ ಇದು. ಡಬಲ್ ಡೋರ್. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಕಂಡೀಷನ್ ನೋಡಿ, ಮತ್ತೆ ಕಲರ್ ನೋಡಿ ಹೆಂಗಿದೆ ಅಂತ ಒಳಗಡೆ. ಮತ್ತೆ 35,990 ಇದೆ. ಇದು ಬರೀ ನಿಮಗೆ 24,500 ಮಾತ್ರ ಇಲ್ಲಿ. ಲೀಟರ್ ಸರ್ ಇದು 236 ಲೀಟರ್ ಸರ್. 236 ಲೀಟರ್. ಹೌದು ಸರ್. ಇದು ಸರ್ ವರ್ಲ್ಪೂಲ್ ಫ್ರಿಜ್ ಸರ್. ಇದು ಫ್ಲವರ್ ಮಾಡೆಲ್ ಸರ್. ವಾಲ್ ಫ್ರಿಜ್ ಡಬಲ್ ಡೋರ್ ಫ್ರಿಜ್ ಇದು. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಮತ್ತೆ ನೋಡಿ ಇಲ್ಲಿ ಎಷ್ಟು ಲೀಟರ್ ಸರ್ ಇದು? ಸರ್ 222 ಲೀಟರ್ ಇದೆ ಸರ್ ಇದು. ಓಕೆ, MRP ನೋಡಿ ಆಲ್ಮೋಸ್ಟ್ 32,000 ಇದೆ ಇವ್ರ ಹತ್ರ. ಬರೀ 22,000 ಸರ್. 22,000 ಕಂಡೀಷನ್ ನೋಡಿ ಹೆಂಗಿದೆ. ಒಂದು ಸ್ಕ್ರಾಚ್ ಒನ್ ಡೆಂಟ್ ಏನು ಇಲ್ವಾ? ಫುಲ್ ಸಕ್ಕತ್ತಾಗಿದೆ ಸರ್. ಫುಲ್ ಸಕ್ಕತ್. ಇದು ನೋಡಿ ಹೈಯರ್ ಮಾಡೆಲ್ ಫ್ರಿಜ್ ಸರ್ ಇದು. ಡಬಲ್ ಡೋರ್ ಹೊಸ ತರ ಇದೆ ಸರ್. ನೋಡಿ ಸರ್ ಇದು. ಮತ್ತೆ ಇಲ್ಲಿ ನೋಡಿ ಸರ್ ಕಲರ್ ನೋಡಿ ಸರ್ ಹೆಂಗಿದೆ ಅಂತ. ಗ್ಲಾಸಿ ಫಿನಿಶ್ ಇದೆ. ಲೀಟರ್ ನೋಡಿ ಆಲ್ಮೋಸ್ಟ್ 240 ಲೀಟರ್ ಇದು. ಹೌದು ಸರ್. ಅನದರ್ ಮಾಡೆಲ್ ವರ್ಲ್ಪೂಲ್ ಫ್ಲೋರ್ ಮಾಡೆಲ್ ಇದು. ಇದು ನೋಡಿ ಸರ್ ರೆಡ್ ಕಲರ್ ಸರ್ ಇದು. ಮತ್ತೆ ಸಕ್ಕತ್ತಾಗಿದೆ ನೋಡಿ. ನೋಡ್ಬೋದು ಹೆಂಗಿದೆ ಅಂತ. ಒಳಗಡೆ ನೋಡಬಹುದು ನೀವು ಹೆಂಗಿದೆ ಅಂತ. ಮತ್ತೆ ಆಚೆ ಕಡೆ ನೋಡಬಹುದು ಹೆಂಗಿದೆ ಅಂತ. ಇದು ಬರೀ ನಿಮ್ಗೆ 22,000 ಮಾತ್ರ ಸರ್ ಇದು. 22,000 ಮಾತ್ರ ಸರ್. ಲೀಟರ್ ಎಷ್ಟು ಸರ್ ಇದು? ಲೀಟರ್ ಇದು 235 ಲೀಟರ್ ಇದೆ ಸರ್ ಇದು. 235 ಲೀಟರ್. ನೋಡಿ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ಸ್ ಕೂಡ ಅವೈಲೇಬಲ್ ಇದೆ. ಬನ್ನಿ ಪ್ರೈಸಸ್ ನೋಡೋಣ. ಇದು ನೋಡಿ ಸರ್. ಇದು ನೋಡಿ MRP ಆಲ್ಮೋಸ್ಟ್ 28,000 ಇದೆ. ಬರೀ ನಿಮ್ಗೆ 12,000 ಕೊಡ್ತೀನಿ ಸರ್ ಇದು. 12,000 ಗೆ ಟಾಪ್ ಲೋಡ್ ರಿಯಲ್ಮಿ ಟೆಕ್ ಲೈಫ್ 8 kg ವಾಷಿಂಗ್ ಮಿಷಿನ್ ಇದು. ಟಾಪ್ ಲೋಡ್ ಇದು. ಇದು ನೋಡಿ ಈ ಸೆಮಿ ಆಟೋಮೆಟಿಕ್ ಸರ್. ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಒಳಗಡೆ ನೋಡಬಹುದು ಹೆಂಗಿದೆ ಅಂತ. ಇದು ಬರೀ ನಿಮ್ಗೆ 5,500 ಕೊಡ್ತೀನಿ. 5,500 ಗೆ ಸೆಮಿ ಆಟೋಮೆಟಿಕ್. ಹೌದು ಸರ್. ಇದು ನೋಡಿ ಸರ್. ಇದು ಸಿಂಗಲ್ ಡ್ರಮ್ ಇದು. ಸಿಂಗಲ್ ಡ್ರಮ್ ಸರ್. ಹೌದು ಸಿಂಗಲ್ ಡ್ರಮ್ ಸರ್. ಇದು ನೋಡಿ ಸರ್ ಹೈಯರ್ ಇದು. ಇದು MRP ನೋಡಬಹುದು 20,990 ಇದೆ. ಇದು ಬರೀ ನಿಮ್ಗೆ 11,500 ಮಾತ್ರ. 11,500 ಕಂಡೀಷನ್ ನೋಡಿ ಹೆಂಗಿದೆ ಅಂತ. 7 kg ವಾಷಿಂಗ್ ಮಿಷಿನ್ ಸರ್ ಇದು. 7 kg ವಾಷಿಂಗ್ ಮಿಷಿನ್ ಟಾಪ್ ಲೋಡ್ ಇದು. ಹೌದು ಸರ್. ಇದು ನೋಡಿ ಸರ್. ಇದು ನೋಡಿ ಸರ್. ಇದು ನೋಡಿ MRP ಬಂದು 33,990 ಇದೆ. ಇದು ಬರೀ ನಿಮ್ಗೆ 23,500 ಸರ್. 23,000 ಗೆ ಸ್ಯಾಮ್ಸಂಗ್ ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಸಿಗ್ಬಿಡುತ್ತೆ. ಸ್ಯಾಮ್ಸಂಗ್ ವಾಷಿಂಗ್ ಮಿಷಿನ್ ಇದು 10 kg ಬರುತ್ತೆ ಸರ್ ನಿಮ್ಗೆ ಇದು. 10 kg. ಓಕೆ, ನೆಕ್ಸ್ಟ್ ಮಾಡೆಲ್ ಸರ್. ಇದು ನೋಡಿ ಸರ್. ಇದು ಸೇಮ್ 8 kg. ಸೇಮ್ 8 kg ಸರ್. ಸ್ಯಾಮ್ಸಂಗ್ ಅದು 10 kg. ಇದು 8 kg. ಇದು 8 kg. MRP 30,000 ಇದೆ. ಇವರ ಹತ್ರ ಜಸ್ಟ್ 20,500 ಸರ್. 20,500 ಕಂಡೀಷನ್. ಸೇಮ್ ಸರ್. ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಇದು 8 kg ವಾಷಿಂಗ್ ಮಿಷಿನ್ ಹೊಸ ತರ ಕಾಣ್ತಾ ಇದೆ. ಇನ್ನೊಂದು ನೋಡಿ, ಇನ್ನೊಂದು ನೋಡಬಹುದು ಸರ್. ಈ ತರ ಇದೆ. ಇದು ಬಂದು ನೋಡಿ ಸರ್. ಇದು ನೋಡಿ. ಇದು MRP 19,550 ಇದೆ. ಇದು ಬರೀ ನಿಮ್ಗೆ 13,500 ಮಾತ್ರ ಸರ್. ಇದು ವರ್ಲ್ಪೂಲ್ ಬ್ರ್ಯಾಂಡ್. ವರ್ಲ್ಪೂಲ್ ಬ್ರ್ಯಾಂಡ್ ಸರ್. ನೋಡಬಹುದು 7 kg ವಾಷಿಂಗ್ ಮಿಷಿನ್ ಇದು. ನೋಡಿ ಹೆಂಗಿದೆ ನೀವೇ ನೋಡಬಹುದು. ಹೊಸ ತರ ಕಾಣ್ತಾ ಇದೆ ಸರ್. ಇದು ಆಲ್ಮೋಸ್ಟ್ ಆಸ್ ಗುಡ್ ಆಸ್ ನ್ಯೂ. ಇದು ನೋಡಿ ಡಿಶ್ ವಾಷರ್ಸ್ ಕಲೆಕ್ಷನ್ಸ್ ಅವೈಲೇಬಲ್ ಇದೆ ಇವರ ಹತ್ರ. ಬನ್ನಿ ಪ್ರೈಸ್ ನೋಡೋಣ. ಫ್ರಂಟ್ ಲೋಡ್ ಕಲೆಕ್ಷನ್ ನೋಡಿ. TCL, ಹೈಯರ್ ಎಲ್ಲಾ ಬ್ರ್ಯಾಂಡ್ ನಿಮ್ಗೆ ಸಿಗ್ಬಿಡುತ್ತೆ. LG. ಬನ್ನಿ ಪ್ರೈಸಸ್ ನೋಡೋಣ. ಇದು ನೋಡಿ LG ಬ್ರ್ಯಾಂಡ್ ಇದು. 46,990 ಇದೆ. ಇವರ ಹತ್ರ ಬರೀ 24,500 ಮಾತ್ರ ಸರ್. ಕಂಡೀಷನ್ ನೋಡಬಹುದು ಹೆಂಗಿದೆ ನೋಡಿ. ಕಂಡೀಷನ್ ಹೆಂಗಿದೆ ನೀವೇ ನೋಡಬಹುದು. ಹೊಸ ತರ ಕಾಣ್ತಾ ಇದೆ ಸರ್. ಇದು ನೋಡಿ TCL ಬ್ರ್ಯಾಂಡ್ ಇದು. ಸೇಮ್ ಸರ್. ಇದು ಸೇಮ್ 7.5 kg ನೋಡಿ ಹೆಂಗಿದೆ. ಇದು ನೋಡಿ ಸರ್. ಇದು LG ಬ್ರ್ಯಾಂಡ್ ಸರ್. ಇದು ಎಷ್ಟು kg ಸರ್ ಇದು? 7 kg ಬರುತ್ತೆ ಸರ್ ನಿಮ್ಗೆ ಇದು. LG ಬ್ರ್ಯಾಂಡ್ ಇದು. ಇದು ಹೈಯರ್ ಬ್ರ್ಯಾಂಡ್. ಹೌದು ಸರ್. ಎಷ್ಟು ಸರ್ ಪ್ರೈಸ್? ಸರ್ ಇದು ನೋಡಿ ಸರ್. ಇದು 9 kg ಸರ್. ಹೈಯರ್ ಇದೆ ಸರ್. ಇದು ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಕಂಡೀಷನ್ ನೋಡಿ ಹೆಂಗಿದೆ. ಹೈಯರ್ ಬ್ರ್ಯಾಂಡ್ ಇದು. ಸಕ್ಕತ್ತಾಗಿದೆ ಸರ್. ಮತ್ತೆ ಇದು ನೋಡಿ. ಇದಕ್ಕೆ MRP ಬಂದು 49,990 ಇದೆ. ಇದು ಬರೀ ನಿಮ್ಗೆ 34,500 ಮಾತ್ರ ಸರ್. 34,000 ಹೈಯರ್ ಬ್ರ್ಯಾಂಡ್ 9 kg ಫ್ರಂಟ್ ಲೋಡ್ ವಾಷಿಂಗ್ ಮಿಷಿನ್. ಇದು ನೋಡಿ ಪ್ಯಾನಾಸೋನಿಕ್ ಅವೈಲೇಬಲ್ ಇದೆ ಇವರ ಹತ್ರ. MRP ಆಲ್ಮೋಸ್ಟ್ 43,000 ಇದೆ. ಇವರ ಹತ್ರ ಜಸ್ಟ್ 24,500. ಎಷ್ಟು kg ಸರ್ ಇದು? 7 kg ವಾಷಿಂಗ್ ಮಿಷಿನ್ ಇದು ಫ್ರಂಟ್ ಲೋಡ್. ಇದು ಮೀಡಿಯಾ ಬ್ರ್ಯಾಂಡ್. ಇಲ್ಲಿ ನೋಡಬಹುದು MRP ಇವರ ಹತ್ರ 48,000 ಇದೆ. ಈ ಬರೀ ಇವರ ಹತ್ರ
ಬರೀ 28,000 ಮಾತ್ರ ಸರ್. ಮೀಡಿಯಾ ಬ್ರ್ಯಾಂಡ್ ಇದು. ಮೀಡಿಯಾ ಬ್ರ್ಯಾಂಡ್ ಸರ್ ಇದು. ಮೀಡಿಯಾ ಬ್ರ್ಯಾಂಡ್ ಸರ್ ಇನ್ನೊಂದು ಮೀಡಿಯಾ ಬ್ರ್ಯಾಂಡ್ MRP ನೋಡಬಹುದು 48,000. ಇವ್ರ ಹತ್ರ ಜಸ್ಟ್ 28,000 ಗೆ ನಿಮಗೆ ಸಿಗ್ಬಿಡುತ್ತೆ. 8.5 kg ಇದು. ಕಂಡೀಷನ್ ನೋಡಬಹುದು, ಇದು ಹೊಸ ತರ ಕಾಣ್ತಾ ಇದೆ ಸರ್. ಇದು ಇವ್ರ ಹತ್ರ ಸ್ಯಾಮ್ಸಂಗ್ ಅವೈಲೇಬಲ್ ಇದೆ, ಮತ್ತೆ ರಿಯಲ್ಮಿ ಟೆಕ್ ಲೈಫ್ ಅವೈಲೇಬಲ್ ಇದೆ, ಸ್ಯಾಮ್ಸಂಗ್ ಅವೈಲೇಬಲ್ ಇದೆ. ಮತ್ತೆ ನೋಡಿ ಸ್ಯಾಮ್ಸಂಗ್ ಸರ್ ಇದು 50,990 ಇದೆ. ಈ ಬರೀ ನಿಮಗೆ 34,500 ಮಾತ್ರ ಸರ್. ಇದು ಕಂಡೀಷನ್ ನೋಡಬಹುದು ಹೆಂಗಿದೆ. ಇದು ನೋಡಿ ಬಾಷ್ ಕಂಪನಿ ಒನ್ ಆಫ್ ದ ಟಾಪ್ ಮೋಸ್ಟ್ ಸೆಲ್ಲಿಂಗ್ ಬ್ರ್ಯಾಂಡ್ ಇದು. ಹೌದು ಸರ್. ಇದು ನೋಡಿ ಸರ್ MRP 49,000 ಇದೆ. ಇದು ಬರೀ ನಿಮಗೆ 25,500 ಮಾತ್ರ ಸರ್. ಇದು ಕಂಡೀಷನ್ ನೋಡಿ ಹೆಂಗಿದೆ, ಫುಲ್ ಸಕ್ಕದಾಗಿದೆ ಸರ್ ಕಂಡೀಷನ್. ಇದು ಒಂದು ಸ್ಕ್ರಾಚ್ ಒನ್ ಡೆಂಟ್ ಇಲ್ಲ, as good as new. ಇದು ನೋಡಿ ಅನದರ್ ಬಾಷ್ ಮಾಡೆಲ್ ಇದು. ಸರ್ ಇದು ಸೆಮಿ ಆಟೋಮ್ಯಾಟಿಕ್ ವಾಷಿಂಗ್ ಮಿಷಿನ್ ಸರ್. ವರ್ಲ್ಪೂಲ್ ಬರುತ್ತೆ ಸರ್. ಇದು ಕೆಜಿ ಬಂದು 7.5 kg ಬರುತ್ತೆ ಸರ್. ಇದು MRP ನೋಡಿ ಸರ್ 14,790 ಬರುತ್ತೆ ಸರ್. ಇದು ಬರೀ ನಿಮಗೆ 10,500 ಮಾತ್ರ ಸರ್. ಸರ್ ಈ ತರ ಈ ಸೇಮ್ ನಮ್ಮ ಇನ್ನೊಂದು ಇದೆ ಸರ್, ಅದು ಕೂಡ ಸೇಮ್ ಪ್ರೈಸ್, ಸೇಮ್ ಮಾಡೆಲ್ ಸೇಮ್ ಪ್ರೈಸ್ ಸರ್. ಕಂಡೀಷನ್ ನೋಡ್ಬೋದು ಸರ್ ಹೆಂಗಿದೆ ಅಂತ. ಅದು ಸೆಮಿ ಆಟೋಮೆಟಿಕ್ ವಾಷಿಂಗ್ ಮೆಷಿನ್ ಇದು. MRP ಆಲ್ಮೋಸ್ಟ್ 14,790 ಇದೆ. ಇವ್ರ ಹತ್ರ ಜಸ್ಟ್ 10,500. ಇದು ನೋಡಿ ಓವನ್, ಇದು IFB ಓವನ್ ಫ್ಯಾನ್ ಸರ್. ಇದು ಸರ್ ಸೀಲಿಂಗ್ ಫ್ಯಾನ್ ಬರುತ್ತೆ ಸರ್. ಇದು ಸಿಸ್ಕಾ ಬ್ರ್ಯಾಂಡ್. ಇದು ಬರೀ ನಿಮಗೆ 2,000 ಮಾತ್ರ ಸರ್. 2,000 ಮಾತ್ರ. ಹೌದು ಸರ್. ಓಕೆ, MRP ಎಷ್ಟು ಇದೆ ಸರ್? MRP ಆಲ್ಮೋಸ್ಟ್ 4,000 ಇದೆ ಸರ್. ಇದು ಆಲ್ಮೋಸ್ಟ್ 4,000 ಇದೆ. ಇದು ಬರೀ ನಿಮಗೆ 2,000 ಮಾತ್ರ ಸರ್. ಇವ್ರ ಹತ್ರ ಜಸ್ಟ್ 2,000 ಗೆ ನಿಮಗೆ ಸಿಗ್ಬಿಡುತ್ತೆ ಸರ್. ಇವ್ರ ಹತ್ರ ಲೇಡೀಸ್ ಬಟ್ಟೆ ಕೂಡ ಅವೈಲೇಬಲ್ ಇದೆ. ಮತ್ತೊಂದು ನೋಡಬಹುದು ಇವ್ರ ಹತ್ರ ಟ್ರಾಲಿ ಬ್ಯಾಗ್ಸ್ ಕೂಡ ಅವೈಲೇಬಲ್ ಇದೆ. ಇದು ಒಂದು ಬರೀ ನಿಮಗೆ 1,500 ಹಿಡಿದಿ 3,500 ಹೋಗುತ್ತೆ ನೋಡಿ. ಶೂ ಸೆಕ್ಷನ್ ಇದು ಬಂದು ನಿಮಗೆ 1,000 rupees ಸ್ಟಾರ್ಟ್ ಆಗುತ್ತೆ. ಬರೀ 1,000 rupees ಸ್ಟಾರ್ಟ್ ಆಗುತ್ತೆ. ಬರೀ ಶೂಸ್ ಕಂಡೀಷನ್ ನೋಡಬಹುದು ಹೆಂಗಿದೆ ಅಂತ. ಹೊಸ ತರ ಇದೆ ಸರ್. ಇದು ಸರ್ ಬ್ಲೇಸರ್ಸ್ ಪ್ರೈಸ್ ಹೇಳಿ ಸರ್. ಸರ್ ಬ್ಲೇಸರ್ ಪ್ರೈಸ್ 1,000 rupees ಮಾತ್ರ ಸರ್. ಇದು ಫುಲ್ ಸೆಟ್ ಪ್ರೈಸ್ 1,500 ಮಾತ್ರ ಸರ್. 1,500. ಓಕೆ, ಬ್ಲೇಸರ್ ತಗೊಂಡ್ರೆ ಜಸ್ಟ್ 1,000 rupees ವಿತ್ ಸೆಟ್ 1,500. ಹೌದು ಸರ್. ಇದು ಎಲ್ಲ ಶೂಸ್ ನಿಮ್ಗೆ ಜಸ್ಟ್ 1,000 rupees ಗೆ ಶೂಸ್ ಯಾವ್ದ ತಗೊಳ್ಳಿ ಬರೀ 1,000 rupees ಮಾತ್ರ ಸರ್. ಬರೀ 1,000 rupees. ಯಾರು ತಗೊಳ್ಳಿ, ಯಾವ್ದ ತಗೊಳ್ಳಿ ಬರೀ 1,000 rupees ಸರ್. ನೋಡು ಸರ್ ಹೆಂಗಿದೆ ಸರ್. ಇದು ಆಚೆ ತಗೊಂಡು ಹೋದ್ರೆ 2,500 ಮೇಲೆ ಬರುತ್ತೆ ಸರ್. ಇದು ಸರ್ ಇಡ್ಲಿ ಮೇಕರ್ ಪ್ರೈಸ್ ಹೇಳಿ ಸರ್ ನಮ್ಗೆ. ಸರ್ ಇಡ್ಲಿ ಮೇಕರ್ ಪ್ರೈಸ್ ಬಂದು MRP ಬಂದು ನಿಮ್ಗೆ ಆಲ್ಮೋಸ್ಟ್ 1,500 ಸರ್. 1,500 ಇದೆ. ಇವ್ರ ಹತ್ರ ಸರ್ ಇದು ಇವ್ರ ಹತ್ರ ಬರೀ 500 ಮಾತ್ರ ಸರ್. ಜಸ್ಟ್ 500 ಗೆ ನಿಮ್ಗೆ ಸಿಗ್ಬಿಡುತ್ತೆ ಸರ್. ಸರ್ ಸ್ವಲ್ಪ ಓಪನ್ ಬಾಕ್ಸ್ ಓಪನ್ ಮಾಡಿಬಿಟ್ಟು ತೋರಿಸಿ ಸರ್. ನೋಡ್ಬೋದು ಹೆಂಗಿದೆ ಅಂತ. ಅದು ನೋಡಿ ಹೆಂಗಿದೆ ಇಡ್ಲಿ ಮೇಕರ್. ಇದು as good as new. ಸರ್ 3 ಲೀಟರ್ ಕುಕ್ಕರ್ ಎಷ್ಟು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಸರ್? ಸರ್ ಇದು MRP ಬಂದು ನಿಮಗೆ ಆಲ್ಮೋಸ್ಟ್ 1,500 ಇದೆ ಸರ್. ಇದು ಬರೀ ನಮ್ಮ ಹತ್ರ 500 ಮಾತ್ರ ಸರ್. ಇವ್ರ ಹತ್ರ 500 ಮಾತ್ರ ಸರ್. 3.5 ಲೀಟರ್ ಇದು. ಹೌದು ಸರ್. ಹೊಸ ತರ 3.5 ಲೀಟರ್ ಕುಕ್ಕರ್ ಇದು ನೋಡಿ ಇಲ್ಲಿ. ಹೌದು ಸರ್. ಹೆಂಗಿದೆ ನೋಡಿ. ಇವರ ಹತ್ರ ಬ್ರಾಂಡೆಡ್ ಜೆಂಟ್ಸ್ ಬಟ್ಟೆ ಕೂಡ ಅವೈಲೇಬಲ್ ಇದೆ ಸರ್. ಸರ್ ಇದು ಪಿಜನ್ OTG 2,500 ಮಾತ್ರ. ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. ಒಳಗಡೆ ನೋಡಿ ಸರ್, ಹೊಸ ತರ ಇದೆ ಸರ್. ಇದು ಕಂಡೀಷನ್ ನೋಡಿ ಹೆಂಗಿದೆ. ಪಿಜನ್ OTG ಇದು ಅಗಾರೋ ಕಂಪನಿ OTG. ಎಷ್ಟು ಪ್ರೈಸ್ ಸರ್ ಇದು? ಸೇಮ್ ಸರ್ 2,500 ಮಾತ್ರ. 2,500. ಇದು ಗ್ಲೆನ್ ಸರ್. ಇದು ಇನ್ಬಿಲ್ಡ್ ಓವನ್ ಸರ್. ಹೌದು ಸರ್. ಇದು ಹೊಸ ತರ ಇದೆ ನೋಡಿ ಸರ್. ಇದು ಕಂಡೀಷನ್ ನೋಡ್ಬೋದು ಹೆಂಗಿದೆ ಅಂತ. ಗ್ಲೆನ್ ಇನ್ಬಿಲ್ಡ್ ಬರ್ತದೆ ಸರ್. ಇದು ಓವನ್. ಓಕೆ, ಇದು 48,000 ಇದೆ. ಇದು ಬರೀ ನಿಮಗೆ 25,000 ಮಾತ್ರ ಸರ್. ಓಕೆ, ಇನ್ಬಿಲ್ಡ್ ಓವನ್ ಸರ್ ಇದು. ಹೌದು ಸರ್, ಇನ್ಬಿಲ್ಡ್ ಓವನ್ ಸರ್. ಇದು 3,500 ಇಂದ ಸ್ಟಾರ್ಟ್ ಆಗುತ್ತೆ ಸರ್. TCL ನಿಮಗೆ ಸೌಂಡ್ ಬಾರ್. ಓಕೆ, 3,500 ಇಂದ ಸೌಂಡ್ ಬಾರ್ ಸ್ಟಾರ್ಟ್ ಆಗುತ್ತೆ. TCL ಬ್ರ್ಯಾಂಡ್ ಇದು. ಇದು ನೋಡಿ ಕಡೆ ಸೆಟ್. ಇದು MRP ಬಂದು 3,000 ಇದೆ. ಇದು ಬರೀ ನಿಮಗೆ 1,000 rupees ಮಾತ್ರ. ವಂಡರ್ ಶೆಫ್ ಬ್ರ್ಯಾಂಡ್ ಇದು. ಹೌದು ಸರ್. ಕಡೈ ಸೆಟ್ ಇದು. ಇದು ನೋಡಿ ವೆಜಿಟಬಲ್ ಕಟ್ರಿ. ಇದು MRP ಬಂದು ನಿಮಗೆ 10,000 ಇದೆ. ಇದು ಬರೀ ನಿಮಗೆ 2,000 ಮಾತ್ರ. MRP ಆಲ್ಮೋಸ್ಟ್ 10,000 ಇದೆ. ಇವ್ರ ಹತ್ರ ಜಸ್ಟ್ ನಿಮ್ಗೆ 2,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಲೈಫ್ ಲಾಂಗ್ ಕಂಪನಿ ವೆಜಿಟೇಬಲ್ ಕಟರ್ ಇದು. ನೋಡಿ ಹೆಂಗಿದೆ. ನೀವು 10,000 MRP ಇವ್ರ ಹತ್ರ ಜಸ್ಟ್ ನಿಮ್ಗೆ 2,000 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಈ 2 ಬರ್ನಲ್ ಸ್ಟೋವ್ ಇದು ಬರೀ ನಿಮ್ಗೆ 1,000 rupees ಸ್ಟಾರ್ಟ್ ಆಗುತ್ತೆ. ಜಸ್ಟ್ 1,000 rupees ಇಂದ 2 ಬರ್ನಲ್ ಸ್ಟೋವ್ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ನೋಡಿ 3 ಬರ್ನಲ್ ಸ್ಟೋವ್ ಸರ್. ಸರ್ ಇದು ಬರೀ ನಿಮ್ಗೆ 2,000 ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಜಸ್ಟ್ 2,000 rupees ಇಂದ 3 ಬರ್ನಲ್ ಸ್ಟೋವ್ ಸ್ಟಾರ್ಟ್ ಆಗುತ್ತೆ. ನೋಡಿ ಇಲ್ಲಿ ಹೆಂಗಿದೆ. ಪಿಜನ್ ಬ್ರ್ಯಾಂಡ್, ಲಾಂಗ್ ಲೈಫ್ ಬ್ರ್ಯಾಂಡ್, ಸೆಲೋ ಬ್ರ್ಯಾಂಡ್ ಎಲ್ಲಾ ಬ್ರ್ಯಾಂಡ್ಸ್ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ ಹೆಂಗಿದೆ. ಟೇಬಲ್ ಫ್ಯಾನ್ ಇದು ಬರೀ ನಿಮ್ಗೆ 1,500 ಮಾತ್ರ. 1,500 ಇಂದ ಸ್ಟಾರ್ಟ್ ಆಗುತ್ತೆ. ಇದು ಫ್ಯಾನ್ ಸರ್. ಇದು ಸರ್ ಇದು ಪೆಡೆಸ್ಟಲ್ ಫ್ಯಾನ್. ಇದು ಬರೀ ನಿಮ್ಗೆ 2,000 ಮಾತ್ರ. 2,000 ಇಂದ ಸ್ಟಾರ್ಟ್ ಆಗುತ್ತೆ. ಹೌದು ಸರ್. ಪಿಕ್ ಎನಿ 5 ಟಿ-ಶರ್ಟ್ಸ್ ಜಸ್ಟ್ 1,000 rupees ಇಂದ ಸ್ಟಾರ್ಟ್ ಆಗುತ್ತೆ. ಪಿಕ್ ಎನಿ 5 ಪೀಸಸ್ ಜಸ್ಟ್ 1,000 rupees. ಲಿಫ್ಟ್ ಗಾರ್ಡ್ ಇನ್ವರ್ಟರ್ ಜಸ್ಟ್ 4,000 rupees ಇಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಇಲ್ಲಿ ಕಂಡೀಷನ್ ನೋಡಿ ಹೆಂಗಿದೆ. ನೋಡಿ ಲಾಂಗ್ ವೇ ಮಿಕ್ಸರ್ ಇದು. MRP ಆಲ್ಮೋಸ್ಟ್ 3,000 ಇದೆ. ಇವ್ರ ಹತ್ರ ಜಸ್ಟ್ 800 ಗೆ ನಿಮ್ಗೆ ಸಿಗ್ಬಿಡುತ್ತೆ. ನೋಡಿ ಇಲ್ಲಿ ಕಂಡೀಷನ್ ನೋಡಿ. ಇದು ಫ್ಲಿಪ್ಕಾರ್ಟ್ ಮಿಕ್ಸರ್ ಇದು. ಇದು ಕೂಡ ನಿಮ್ಗೆ 800 ಗೆ ನಿಮ್ಗೆ ಸಿಗ್ಬಿಡುತ್ತೆ. ಮಿಕ್ಸರ್ 800, ಫ್ಲಿಪ್ಕಾರ್ಟ್ ಮಿಕ್ಸರ್ 800.